ಕಾರ್ಯಕ್ರಮ ಇತ್ತು. ಮುಖ್ಯಮಂತ್ರಿಗಳು ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಆ ಕಾರ್ಯಕ್ರಮದಲ್ಲಿ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ಒಂದು ವಿಚಾರ ತಂದೆ. ಇಡೀ ದೇಶದಲ್ಲಿ ನಮ್ಮಷ್ಟು ಕಡಿಮೆ ಹಣಕ್ಕೆ ರೈತರಿಂದ ಹಾಲನ್ನು ಶೇಖರಣೆ ಮಾಡ್ತಕ್ಕಂಥ ಯಾವುದೇ ರಾಜ್ಯ ಇಲ್ಲ. ಹಾಗೇನೆ ನಮ್ಮಷ್ಟು ಕಡಿಮೆ ಬೆಲೆಗೆ ನಾವು ಗ್ರಾಹಕರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಬೇರೆ ಯಾವುದೇ ರಾಜ್ಯ ಇಲ್ಲ. ನಮ್ಮದು ಕೊಂಡ್ಕೊಳ್ತಕ್ಕಂಥದ್ದು ಸರ್ವೇ ಸಾಮಾನ್ಯ 31 ರೂಪಾಯಿ ಬರ್ತದೆ. ಆದರೆ ಈಗ ನಾವು NDDB ಸಾಫ್ಟ್ವೇರ್ ಹಾಕಿದ ಮೇಲೆ ಇನ್ನೊಂದು 2 ರೂಪಾಯಿ ಜಾಸ್ತಿ ಬರ್ತದೆ ಒಂದು ಲೀಟ್ರಿಗೆ ರೈತರಿಗೆ. ಆದರೆ ಆವರೇಜ್ ಆಗಿ ಒಂದು 31 ರೂಪಾಯಿ ಬರ್ತದೆ. ನಾವು ಮಾರೋದಷ್ಟಕ್ಕೆ 42 ರೂಪಾಯಿ, 11 ರೂಪಾಯಿ ಮಧ್ಯೆ ಇದು ಇದೆ, ಅದು ಕೂಡ ಕಡಿಮೆ ಮಾಡ್ಕೋಬೇಕು ಅಂತೇಳಿ ನಮ್ಮ ಉದ್ದೇಶ ಇದೆ. ಆದರೆ ಇಡೀ ದೇಶದಲ್ಲಿ ಯಾವುದೇ ರಾಜ್ಯದಲ್ಲೂ ಕೂಡ 31 ರೂಪಾಯಿ ಪ್ರೊಕ್ಯೂರ್ಮೆಂಟು 42 ರೂಪಾಯಿಗೆ ಹಾಲು ಮಾರ್ತಕ್ಕಂಥ ವ್ಯವಸ್ಥೆ ಎಲ್ಲೂ ಇಲ್ಲ. ಬೇರೆ ಎಲ್ಲ 58 ರೂಪಾಯಿ 60 ರೂಪಾಯಿಗಿದೆ ಕೆಲವು ರಾಜ್ಯಗಳಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು. ನಾನು ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಅದೆಲ್ಲ ಅಂಕಿಅಂಶಗಳನ್ನು ಕೊಟ್ಟಾದ ಮೇಲೆ ಅವರಲ್ಲೇ ನಾನು ಮನವಿ ಮಾಡಿದೆ, ಎಲ್ಲ ರಾಜ್ಯಗಳಲ್ಲಿ ಎಷ್ಟೆಷ್ಟಿದೆ ಅಂತ ನೋಡಿ. ನಮ್ಮ ರಾಜ್ಯದಲ್ಲೂ ಕೂಡ ಖರೀದಿ ಮಾಡ್ತಕ್ಕಂಥದ್ದಕ್ಕೂ ಅದೇ ದರ ಕೊಡೋಣ, ಮಾರಾಟ ಮಾಡೋದು ಕೂಡ ಅದೇ ದರದಲ್ಲಿ ಮಾಡೋಣ ಅಂತಕ್ಕಂಥದ್ದು ಹೇಳಿದೆ. ಹಾಗೆ ಹೇಳಿದಾಗ 10 ರೂಪಾಯಿ ಡಿಫ್ರೆನ್ಸ್ ಬಂದ್ಬಿಡ್ತಾ ಇತ್ತು. ಇವರು ಹೇ ಇಷ್ಟೊಂದು ಮಾಡಿದ್ರೆ ಜನ ಸುಮ್ಮನಿರ್ತಾರೇನೆ ಅಂತ ಹೇಳಿದೆ. ನೀವು ಪಟ್ಟಣದಲ್ಲಿರೋ ಜನರು ಯೋಗಕ್ಷೇಮ ನೋಡೋಕ್ಕಿದ್ದೀರೋ, ಹಳ್ಳಿಗಳಲ್ಲಿರೋ ಜನರು ಯೋಗಕ್ಷೇಮ ನೋಡೋಕ್ಕಿದ್ದೀರೋ ಹೇಳಿ ಸರ್. ಏ ಇಲ್ಲ ಇಲ್ಲ, ಹಳ್ಳಿಯವ್ರದ್ದು ಅವ್ರಿಗೆ ಮಾಡೋಣ ಹಾಗೆ ಹೀಗೆ ಅಂತ ಹೇಳಿ ಹೇಳಿದ್ರು. ಆ ಒಂದು ದಿವಸದಲ್ಲಿ ನಾನು ಈ ರೈತರಿಂದ ಶೇಖರಣೆ ಮಾಡ್ತಕ್ಕಂಥ ಹಾಲಿನ ದರವನ್ನು ಹೆಚ್ಚಿಸ್ಬೇಕು ಅಂತಕ್ಕಂಥದ್ದು, ಆ ಹೆಚ್ಚಳ ಎಷ್ಟು ರೂಪಾಯಿ ಮಾಡ್ತೀವಿ ಅಷ್ಟನ್ನು ಕೂಡ ರೈತರಿಗೆ ಕೊಡಬೇಕೇ ಹೊರತು ಮತ್ತೆ ಅಲ್ಲಿನ ಆಡಳಿತಕ್ಕೆ ಬೇಕಿರದೆ ದುಡ್ಡು ನಮಗೆ ಲಾಸಲ್ಲಿದ್ದೀವಿ ಅಂತ ಅವ್ರು ಯಾರು ಅದನ್ನು ಉಪಯೋಗ ಮಾಡುವಾರು.